ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ನ್ಯೂ ವಿಡಿಯೋ. ಇವತ್ತು ಹೊಸ ಕಾನ್ಸೆಪ್ಟ್ ಜೊತೆ ಬಂದಿದ್ದೀನಿ. ಏನು ಅಂದರೆ ಕೇಳ್ತಿದ್ರಲ್ಲ, ನಮ್ಮ ಕುರಿ ಅಟ್ಟ ಎಲ್ಲಿ ತನಕ ಬಂದು ನಿಂತಿದ್ದೆ, ಕೆಲಸ ಆಯಿತಾ, ಹೆಂಗೆ ಕಾಣ್ತಾ ಇದೆ ಏನು ಅಂತ ತಿಳಿಸ್ಕೊಡ್ರಿ ಅಂತಿದ್ರಲ್ಲ. ಇವತ್ತು ನಮ್ಮ ಕುರಿ ಅಟ್ಟ ಆಗಿದೆ, ಆಲ್ಮೋಸ್ಟ್ ಅಲ್ಲಿ ಆಗಿದೆ, ಇನ್ನು ಸ್ವಲ್ಪ ಇದೆ. ಈಗ ತಿಳಿಸ್ಕೊಡ್ತೀನಿ ನೋಡಿ. ಈ ಅಟ್ಟ ಗದ್ದಲ್ಲಿ 7 ಮರಿ ಕೂರ್ತವೆ. ಒಂದು ಉದ್ದ ಕಾಣ್ತಿದ್ದಿಲ್ಲ, ಒಂದರಲ್ಲಿ ನೋಡಿ ಸ್ನೇಹಿತರೆ, ಕುರಿ ಎಷ್ಟು ಫ್ರೀಯಾಗಿ ಹಿಂಗೆ ಉದ್ದ ಹೆಂಗೆ ನಿಲ್ಲತ್ತೆ ಅಂತ, ಎಷ್ಟು ಉದ್ದ ಫ್ರೀ ಇದೆ ಅಂತ. ಮತ್ತು ಇನ್ನೂ ಕೇಳ್ತಿದ್ರಲ್ಲ, ಅರ್ಧಂಬರ್ಧ ತೋರಿಸಿದ್ದೀರಾ, ಕಂಪ್ಲೀಟ್ ಮಾಡಿಲ್ಲ ವೀಡಿಯೋನ, ನೀವು ಇನ್ನೂ ಇಲ್ಲೆಲ್ಲ ತೋರಿಸಿಲ್ಲಲ್ಲ ಇನ್ನೂ ಫುಲ್ ಕಂಪ್ಲೀಟ್ ಆಗಿ ಅಂತಿದ್ರು. ಅದಕ್ಕೆ ನಾವು ಕಂಪ್ಲೀಟ್ ಮಾಡಿ ತೋರಿಸ್ತೀವಿ ಏನೇನು ಅಂತ. ಇದು ಏನು ಇನ್ಕಂಪ್ಲೀಟ್ ಇದೆ ಅಂದರೆ ಈ ವಿಡಿಯೋದಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಅಡ್ಡ ಬರಬೇಕು, ಇಲ್ಲಿ ಮರಿ ಬೀಳಬಾರ್ದು ಅಂತ, ಇಲ್ಲಿ ಕಾಲು ಹಾಕಬಾರ್ದು ಹೊರಗಡೆ ಅಂತ, ಇಲ್ಲಿ ಅಡ್ಡ ಬರಬೇಕು, ಅದನ್ನು ಹಾಕಬೇಕು, 2 ಕಡೆಯೂ ಹಾಕಬೇಕು, ಎಲ್ಲ ಅಟ್ಟಕ್ಕೂ ಹಾಕಬೇಕು. ಈಗ ಮತ್ತೆ ಕೋಳಿ ಇರುತ್ತಲ್ಲ, ಕೆರ್ದಿ ಹೊರಗಾಗತ್ತೆ ಗೊಬ್ಬರ, ಇಲ್ಲಿ ಗೊಬ್ಬರ ಹೊರಗೆ ಬರಬಾರ್ದು ಅಂತ ಏನು ಮಾಡಬೇಕು ಅಂತ ಕೇಳ್ತಿದ್ರು. ಅದಕ್ಕೆ ಇಲ್ಲೂ ಹೆಂಗೆ ಮಾಡಬೇಕು, ಇಲ್ಲಿ ಇಟ್ಕೆನ ಇಟ್ಕೊಬೋದಾ ಅಥವಾ ದಬ್ಬೆನ ಕಟ್ಕೊಬೋದಾ ಅಂತ ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀವಿ. ನೋಡಿ ಸ್ನೇಹಿತರೆ, ಕಾಣ್ತಿರ್ಬೋದು ನೋಡಿ, ಗೊಬ್ಬರ ತೆಗೆಯೋದು ಎಷ್ಟು ಸುಲಭ ಈ ಅಡ್ಡದಲ್ಲಿ ಅಂತ. ನೋಡಿ ಹಿಂಗೆ ಇಟ್ಕೊಂಡು ಒಂದ್ಸಲಿ ಅಲ್ಲಿ ತಗೊಂಡು ಹೋಗ್ತಾ ಇದೆ, ಹಿಂಗೆ ಎಳ್ಕೊಂಡ್ರೆ ಅಷ್ಟು ಕ್ಲೀನ್ ಆಗುತ್ತೆ. ಆದರೆ ಈ ಥರ ಅಟ್ಟ ಇತ್ತು ಅಂದರೆ ನೀವು ಏನು ಫಾಲ್ಟು ಅಂದರೆ, ನೀವು ಕಂಪ್ಲೀಟಾಗಿ 1 ತಿಂಗಳಿಗೆ ಒಂದ್ಸಲಿನಾದರೂ 1.5 ತಿಂಗಳಿಗೆ ಒಂದ್ಸಲಿನಾದರೂ ಗೊಬ್ಬರ ಕ್ಲೀನ್ ಮಾಡಿಸ್ಲೇಬೇಕಾಗತ್ತೆ. ಇಲ್ಲಾಂದರೆ ಕುರಿಗಳಿಗೆ ಡಿಸೀಸ್ ಜಾಸ್ತಿ ಆಗ್ತವೆ. ನೋಡಿ ಸ್ನೇಹಿತರೆ, ಇದೊಂದು ಅಟ್ಟ. ಮತ್ತು ನಾವು ಎಲ್ಲಿ ಕಟ್ಟಬೇಕು, ಹೆಂಗೆ ಹೆಂಗೆ ತೋರಿಸ್ಕೊಟ್ಟಿಲ್ವಲ್ಲ ಅಂತ ಹೇಳ್ತಿದ್ರು. ಅದಕ್ಕೆ ನೀವು ಸ್ವಲ್ಪ ತೋರಿಸ್ಕೊಡ್ತೀನಿ ನೋಡಿ, ನೆಕ್ಸ್ಟ್ ವೀಡಿಯೋಲ್ಲಿ ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ. ನೋಡಿ ಇಲ್ಲಿ 2 ಹೋಲ್ ಕಾಣ್ತಿರ್ಬೋದು, 2 ಹೋಲು. ಹಾಗೆ ಈಗ ನೆಕ್ಸ್ಟ್ ಸ್ಟೆಪ್ ತೋರಿಸ್ತೀನಿ ನೋಡಿ. ಈಗ ನಮಗೆ ಯಾರೋ ಕಮೆಂಟ್ ಮಾಡಿ ಹೇಳಿದ್ರು, ಈ ಥರ ಕ್ಲಾಂಪ್ ಬಗ್ಗೆ ಹೇಳ್ಕೊಡ್ರಿ, ಇದು 80 ರೂಪಾಯಿನೋ 100 ರೂಪಾಯಿನೋ ಕ್ಲಾಂಪ್ ಹೇಳ್ತಿದ್ದಾರೆ ಈ ಥರದ್ದು ಅಂತಿದ್ರು. ನಾವು ಚೀಪ್ ರೇಟಲ್ಲಿ ಮಾಡ್ಕೊಂಡಿರೋದು ನೋಡಿ. ಇದು 8 mm ರಾಡು. ನಾವು ಈ ಥರದ್ದು 1.5 ಲೆಂತ್ ತಂದಿದ್ದೀವಿ. 1.5 ಲೆಂತ್ ತಂದು ನಾವು ಏನು ಮಾಡಿದ್ವಿ ಅಂದರೆ, ನಾನು ಅಲ್ಲಿ ತೋರಿಸಿದ್ನಲ್ಲ ಹೋಲು, ಆ ಥರ 2 ಹೋಲ್ ಹಾಕ್ಕೊಂಡಿದ್ರೆ ಈ ಥರದ್ದು 1 ಅಡಿದು 8 mm ರಾಡನ್ನ ಕಟ್ ಮಾಡ್ಕೊಂಡು ಒಳಗಾಕಿ ಈ ಥರ ನೋಡಿ, ಈ ಥರ ಬೆಂಡ್ ಮಾಡಬೇಕಾಗತ್ತೆ. ನೋಡಿ ಏನೂ ಆಗಲ್ಲ, ನೋಡಿ ಓಪನ್ ಆಗಲ್ಲ, ಹೊರಗೆ ಇದು ಕಿತ್ಕೊಂಡು ಬರಲ್ಲ, ಸೀದಾ ಆಗಲ್ಲ. ನೋಡಿ ಸ್ನೇಹಿತರೆ, ಈ ಥರ ರಾಡ್ ಬೇಕಾಗತ್ತೆ, ರಾಡ್ ಹಾಕಿ ಈ ಥರ ಮಾಡಬೇಕಾಗತ್ತೆ. ಹೆಂಗೆ ಮಾಡಬೇಕು ಕ್ಲಿಯರಾಗಿ ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮತ್ತು ನೀವು ನೋಡ್ತಿರ್ಬೋದು, ಈಗ ಇಲ್ಲಿ ಒಂದು ಹಗ್ಗ ಕಟ್ತೀವಿ ಕುರಿಗೆ, ಮತ್ತು ಇಲ್ಲಿಗೊಂದು ಹಗ್ಗ, ಅಂದರೆ 2 ಹಗ್ಗನೂ ಒಂದೇ ಕುರಿಗೆ. ಇಲ್ಲಿ 1 ಕುರಿ ಕೂರುತ್ತೆ, ಮತ್ತು ಇಲ್ಲಿ ಕಾಣ್ತಿದೆಯಲ್ಲ, ಇದು ಜಾಗ, ಕುರಿ ಖಾಲಿ ಜಾಗ ಇದು, ಇಲ್ಲಿ ತಿರುಗಾಡೋಕ್ಕೋಸ್ಕರ. ನೋಡಿ ಇಲ್ಲೊಂದು ಕುರಿ ಬರುತ್ತೆ. ಇದನ್ನೆಲ್ಲ ನಾನು ಮುಂದಿನ ವೀಡಿಯೋಗಳಲ್ಲಿ ಕುರಿ ಕಟ್ಟಿದಾಗ, ಕುರಿ ತಂದಾಗ ಹೇಗೆ ಏನು ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ಮತ್ತು ಕುರಿ ತಂದಿದ್ದೀರಾ ನೀವು ಏನು ಅಂತ ಕೇಳ್ತಿದ್ರು, ಮತ್ತು ಕುರಿ ತೋರಿಸ್ತಾ ಇಲ್ಲ ನಿಮ್ಮದು ಹೊಸ ಕುರಿ ಅಂತ ಕೇಳ್ತಿದ್ರು. ನಾವು ಇನ್ನೂ ಕುರಿ ತಂದಿಲ್ಲ, ತಂದಾದ್ಮೇಲೆ ತೋರಿಸ್ತೀವಿ. ನೋಡಿ ಸ್ನೇಹಿತರೆ, ಈಗ ಎಷ್ಟು ಕೂರ್ತವೆ ಅಂದರೆ ಕುರಿ ನೋಡಿ, ಇಲ್ಲೊಂದು 7 ಕೂರ್ತವೆ ಈ ಅಡ್ಡದಲ್ಲಿ, ಮತ್ತು ಇದು ತೋರಿಸಿದ್ನಲ್ಲ ಇಲ್ಲೊಂದು 7 ಕೂರ್ತವೆ, ಮತ್ತು ಆ ಕಡೆ ಇದೆಯಲ್ಲ ಅದರಲ್ಲಿ ಒಂದು 7 ಕೂರ್ತವೆ. ಟೋಟಲ್ ಆಗಿ 21 ಕುರಿ ಆಯಿತು. ಇನ್ನೂ ನಾವು 14 ಕುರಿದು ಪ್ಲ್ಯಾನ್ ಮಾಡಿದ್ದೀವಿ, ಬನ್ನಿ ತೋರಿಸ್ತೀನಿ. ಸ್ನೇಹಿತರೆ, ಇಲ್ಲಿ 14 ಕುರಿ ಕಟ್ಟೋ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ನಾವು. 14 ಕುರಿ ಕೂರತ್ತಾ ಏನು ಅಂತ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಇದು ಹಿಂಗೆ, ಇದು ಕಾಣ್ತಿದೆಯಲ್ಲ ಹಿಂಗೆ 14 ಅಡಿ ಇದೆ ನೋಡಿ, ಹಿಂಗೆ 14 ಅಡಿ ಇದೆ, ಮತ್ತು ಹಿಂಗೆ 22 ಅಡಿ ಇದೆ ನೋಡಿ. ಮತ್ತು ಈ ಅಟ್ಟ ಕಾಣ್ತಿದೆಯಲ್ಲ, ಈ ಅಟ್ಟ ಕಿತ್ತ ಮೇಲೇ 22 ಅಡಿ ಬರೋದು. ಇದನ್ನು ಕಿತ್ತಬೇಕಾಗತ್ತೆ. ಏನಕ್ಕೆ ಅಂದರೆ, ಇದನ್ನು ನಾವು ಬೇರೆ ಕಡೆ ಕುರಿ ಕಟ್ತೀವಿ, ಮತ್ತು ಈ ಅಟ್ಟನ ಬೇರೆ ಕಡೆ ಬೇಕಾದರೂ ಫಿಟ್ ಮಾಡ್ಕೊಬೋದು ನಾವು. ಅದೇನು ದೊಡ್ಡ ಕೆಲಸ ಅಲ್ಲ. ಬರೀ ಕೆಳಗಿಂದು ಈ ಪಿಲ್ಲರ್ ಹಾಕಿ ಮೇಲೆ ಹೆಂಗಿದೆ ಹಂಗೆ ಎತ್ತಿಟ್ರೆ ಆಯಿತು. ನೋಡಿ ಸ್ನೇಹಿತರೆ, ಇದು ಅಟ್ಟದಲ್ಲಿ ನಾವು ಹೆಂಗೆ ಕಟ್ಟೋದು ಅಟ್ಟ ಅಂದರೆ, ಒಂದೇ ಫೀಡರಲ್ಲಿ 2 ಮರಿ ಮೇಯತ್ತೆ. ಅಂದರೆ ಇಲ್ಲೊಂದು ಮರಿ ಮೇಯ್ತು ಅಂದರೆ ಅದ್ರ ಮುಂದ್ಗಡೆ ಒಂದು ಮರಿ ಮೇಯತ್ತೆ. ಈ ಥರ 14 ಮರಿ, ಒಂದು ಕಡೆ 7 ಮೇಯ್ತು ಅಂದರೆ ಆ ಕಡೆ ಆಪೋಸಿಟಿಂದ 7 ಮರಿ ಮೇಯತ್ತೆ. ಟೋಟಲ್ 14 ಮರಿ ಒಂದೇ ಫೀಡರಲ್ಲಿ ಮೇಯತ್ತೆ. ಅದು ಹೆಂಗೆ ಏನು ಈ ಕಡಿಮೆ ಜಾಗದಲ್ಲಿ ಹೆಂಗೆ ಮಾಡಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ತಿಳಿಸ್ಕೊಡ್ತೀವಿ ಅಟ್ಟನ. ನೋಡಿ ಸ್ನೇಹಿತರೆ, ನಾವು ಇಲ್ಲಿ ಕುರಿ ಕೂತಿದ್ದೆಲ್ಲ ಆ ಥರ ಅಟ್ಟ ಮಾಡ್ತಿದ್ರೆ 7ರಿಂದ 8 ಮರಿ ಕೂರ್ತಿದ್ವು. ನಾವು ಈಗ ಈ ಥರ ನಾವು ಮಾಡ್ತಿದ್ದೀವಲ್ಲ ಅಟ್ಟ, ಇದರಲ್ಲಿ 14 ಮರಿ ಕೂರ್ತವೆ. ಇನ್ನು ಜಾಗ ಇದ್ದವರು ಆ ಥರನೇ ಅಟ್ಟ ಮಾಡಿ ನಾವು ಮೊದಲು ತೋರಿಸ್ಕೊಟ್ಟಿದ್ದೀವಲ್ಲ. ಜಾಗ ಇಲ್ದಿರೋರು ಈ ಥರ ಅಟ್ಟ ಮಾಡ್ಕೊಳ್ಳಿ. ಮತ್ತು ಈ ಥರ ಅಟ್ಟದಲ್ಲಿ ಏನು ನಿಮಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದರೆ, ಸ್ವಲ್ಪ ಕುರಿಗೆ ಮೇವು ಹಾಕೋದು, ಕೈ ತಿಂಡಿ ಹಾಕೋದು, ಮೇಲೆ ಹತ್ತೋದು ಇಳಿಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಈ ಥರ ಅಟ್ಟ ಇತ್ತು ಅಂದರೆ ನಿಮಗೆ ಸುಲಭ, ಒಬ್ಬನೇ ಬೇಕಾದರೂ ಕೆಲಸ ಮಾಡ್ಕೊಂಡು ಹೋಗ್ಬೋದು. ಈಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಲ್ಲ ಈಗ ಹೊಸ ಅಟ್ಟ ಹೆಂಗೆ ಮಾಡೋದು ಅಂತ. ಇದರಲ್ಲಿ ಬೇಕಾದರೆ ನಾವು ಓಪನ್ ಮರಿ ಬೇಕಾದ್ರೂ ತಂದು ಬಿಡ್ಬೋದು. ನಮ್ಮ ಕುರಿ ಸಣ್ಣ ಮರಿ ಇದ್ದಾಗ ತಂದು ಓಪನ್ ಬೇಕಾದ್ರೂ ಬಿಡ್ಬೋದು. ಇದರಲ್ಲಿ ಓಪನ್ ಬಿಟ್ಟಾಗ ಸ್ವಲ್ಪ ಜಾಸ್ತಿ ಕುರಿ. ನೋಡಿ ಫ್ರೆಂಡ್ಸ್, ನಮ್ಮದು ಹೆಂಗೆ ಕಾಣಿಸ್ತಿದೆ ಸ್ವಲ್ಪ ಅಟ್ಟ ಎಲ್ಲ ಕಮೆಂಟ್ ಮಾಡಿ ಕೇಳಿಸಿ, ಚೆನ್ನಾಗಿ ಕಾಣಿಸ್ತಿದೆಯಾ ಇಲ್ಲೋ ಅಂತ. ನೋಡಿ ಇಲ್ಲೊಂದು 7 ಮರಿ ನೋಡಿ, ಈ ಅಟ್ಟ ಹೆಂಗೆ ಕಾಣಿಸ್ತಾ ಇದೆ. ಮತ್ತು ನೋಡಿ ಇಲ್ಲೊಂದು 7 ಮರಿ, ಆ ಕಡೆ ಒಂದು 7 ಮರಿ, 21 ಮರಿ ಟೋಟಲು. ಮತ್ತು ಹಿಂದೆ ನಮ್ಮ ಅಣ್ಣ ತೋರಿಸಿದ್ನಲ್ಲ, ಅಲ್ಲ 14 ಮರಿ ಕೂರತ್ತೆ. ನೋಡಿ ಹೆಂಗೆ ಕಾಣಿಸ್ತಿದೆ ಸ್ವಲ್ಪ ಕಮೆಂಟ್ ಮಾಡಿ. ಟೋಟಲ್ 35 ಮರಿ ಕೂರಂಗೆ ಮಾಡ್ತಾಯಿದ್ದೀವಿ. ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಕಮೆಂಟ್ ಮಾಡಿ ತಿಳಿಸ್ತೀವಿ ಚೆನ್ನಾಗಿದೆ ಅಂತ.
ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಕ್ವಶನ್ ಇತ್ತು ಅಂದರೆ ಕಮೆಂಟ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಕೀಪ್ ಸಪೋರ್ಟಿಂಗ್. ಬಾಯ್.